ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು JS ಫಾರ್ಮಿಂಗ್ KMP ಚಾನಲ್. ಇವತ್ತು ನಾವು ನಿಮಗೆ ಆಡು ಸಾಕಾಣಿಕೆ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ಗೆ ಯಾರನ್ನ ಹೊಸದಾಗಿ ಬಂದಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿದ್ರೆ ನಮಗೆ ತುಂಬ ಸಪೋರ್ಟಿವ್ ಆಗಿರುತ್ತೆ. ಇಲ್ಲಿ ಆಡು ಸಾಕಾಣಿಕೆ ವಿಷಯಕ್ಕೆ ಬರೋದಾದರೆ ಇಲ್ಲಿ ನೋಡಿ, ನೀವು ನೋಡ್ತೀರ ಈ ಆಡುಗಳು ಉಸ್ಮಾನಾಬಾದಿ ಮತ್ತು ನಾಟಿ ಆಡುಗಳು ಮಿಕ್ಸ್ ಇದ್ದಾವೆ ಎಲ್ಲ ಇವು. ಇದರಲ್ಲಿ ಏನು ಇವರು ತಪ್ಪು ಮಾಡಿದ್ದಾರೆ ಅಂದರೆ, ಈ ಕ್ರಾಸ್ ಮಾಡೋ ಓತ ಏನು ಇಟ್ಟಿದ್ದಾರಲ್ಲ, ಅಂದರೆ ಗಂಡುದು ಆ ಗಂಡದು ಕೂಡ ನಾರ್ಮಲ್ ಅದರಲ್ಲಿ ಹುಟ್ಟಿದ್ದೆ ಅದನ್ನೇ ಇಟ್ಬಿಟ್ಟಿದ್ದಾರೆ. ಅದರಿಂದ ಏನು ನಷ್ಟ ಆಗ್ತದಪ್ಪ ಅಂದರೆ, ಇಲ್ಲಿ ನೋಡಿ ನೀವು ನಾರ್ಮಲ್ ನಾಟಿ ಗಂಡು ಆಡಿಂದ ಕ್ರಾಸ್ ಮಾಡಿಸೋದ್ರಿಂದ ಹುಟ್ಟೋ ಮರಿಗಳು ಹಬ್ಬಬ್ಬ ಅಂದರೆ 6 ತಿಂಗಳಿಗೆ ನಿಮಗೊಂದು 15ರಿಂದ 18 kgವರೆಗೆ ಇರ್ತವೆ. ಅದೇ ನಾನು ಹೇಳೋದೇನಪ್ಪ ಅಂದರೆ, ನೀವು ಒಂದು ಒಳ್ಳೆ ಬ್ರೀಡ್ ಆಡು ಅಂದರೆ ಮೋಳಿ ತಳಿ ಅಂತಾರೆ, ಆಮೇಲೆ ಸಿರೋಹಿ ಇದೆ, ಆಮೇಲೆ ತುಂಬ ಬ್ರೀಡ್ ಆಡುಗಳಿದ್ದಾವೆ. ಅಂಥವನ್ನು ತೊಗೊಂಬಂದು ನೀವು ಬೋಯರ್ ಆಗಿರ್ಬೋದು, ಆಮೇಲೆ ಎಲ್ಲ ಈ ಒಳ್ಳೆ ಬ್ರೀಡ್ ಆಡಿನಿಂದ ನೀವು ಕ್ರಾಸ್ ಮಾಡಿಸಿದರೆ ಏನಾಗುತ್ತೆ, ಅವಾಗ ಹುಟ್ಟೋ ಮರಿಗಳು ನಿಮಗೆ ಅದೇ 6 ತಿಂಗಳಿಗೆ 30 kgವರೆಗೆ ಬರೋ ಸಾಧ್ಯತೆ ಇದೆ ಫ್ರೆಂಡ್ಸ್. ಅದಕ್ಕೆ ಈ ನಾಟಿ ಆಡು ಸಾಕೋರು ಯಾವತ್ತೇ ಆಗಲಿ ನೀವು ಗಂಡು ಆಡನ್ನು ಮಾತ್ರ ಒಳ್ಳೆ ಬ್ರೀಡ್ ಇಟ್ಕೊಳ್ಳಿ, ಆವಾಗ ನಿಮಗೆ ಎಲ್ಲ ಚೆನ್ನಾಗಿರುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.